ಸ್ವಾಮಿ ಪ್ರೇಸಿ ಸ್ವಾಮಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಉತ್ತರ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನೆಸೆಯೊಳಗೆ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನೆಸೆಯೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಮೂಕಾಯಿತು ಎನ್ನ ಚೆಲುವೆನು ಕಂಡಾಗ ಆ ಅಂಶವೇ ನಾಚಿತು ನಿನ್ನ ಬಳುಕುತು ಬರುವಾಗ ಮೂಲೋಕ ಮೂಕಾಯಿತು ಎನ್ನ ಚೆಲುವೆನು ಕಂಡಾಗ ಆ ಅಂಶವೇ ನಾಚಿತು ನಿನ್ನ ಬಳುಕುತು ಬರುವಾಗ ಸೌಂದರ್ಯ ರಾಣಿ ಲಲಲಮಣಿ ಸೌಂದರ್ಯ ರಾಣಿ ಲಲಲಮಣಿ ನನ್ನ ಬಾಳಿನ ಬೆಳಕಿನ ಪ್ರೀತಿಯ ನಿನ್ನ ಮಧುಮಾಲಿನಿ ನನ್ನ ಬಾಳಿನ ನಿನ್ನ ಪ್ರೀತಿಯ ನಿಂದ ಮಧುಮಾಲಿನಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನೆಸೆಯೊಳಗೆ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನೆಸೆಯೊಳಗೆ ಜನ್ಮದ ಜೋಡಿಯ ನೀನಾದ ಮೇಲೆ ಸುಖವೇ ನನಗೆಂದು ನಿನ್ನ ಪ್ರೀತಿಯ ಮಡಿಲಲ್ಲಿ ಸೇರಿವೆ ಚೆಲ್ಲುವೆ ನಾನಿಂದು ಜನ್ಮದ ಜೋಡಿಯ ನೀನಾದ ಮೇಲೆ ಸುಖವೇ ನನಗೆಂದು ನಿನ್ನ ಪ್ರೀತಿಯ ಮಡಿಲಲ್ಲಿ ಸೇರುವೆ ಸುಖವೇ ನನಗೆಂದು ಅನುರಾಗವೋ ಅನುಬಂಧವೋ ಅನುರಾಗವೋ ಅನುಬಂಧವೋ ನನ್ನ ಬಾಳಿನ ಬೆಳಕನ್ನು ಪ್ರೀತಿಯ ತಂದ ಮಧುಮಾಲಿನಿ ಬಾಳಿನ ಬೆಳಕಿನ ಪ್ರೀತಿಯ ತಂದ ಮಧುಮಾಲಿನಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನೆಸೆಯೊಳಗೆ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನೆಸೆಯೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಸ್ವಾಮಿ ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಉತ್ತರ ಅದು ಈ ದಿನ ಲಭಿಸಿತು ಸ್ವಾಮಿ. ಉತ್ತರ
ದೇವರ ದರ್ಶನವೇನೋ ಹೊಂದಿದೆ. ಅವನ ಸನ್ನಿಧಿಗಾಗಿ ಏನನ್ನೂ ಅರ್ಪಿಸಿದೆ ಉತ್ತರ. ನನ್ನ ಸರ್ವಸ್ವವೆಲ್ಲವೂ ನಿಮ್ಮದೇ ಆಗಿರುವಾಗ ಇನ್ನು ನನ್ನದಾಗಿ ಏನುಳಿದಿದೆ? ನಿನ್ನ ಹೃದಯವನ್ನು, ನಿನ್ನ ಪ್ರೀತಿ ಹೃದಯವನ್ನು ಕೇಳಿದೆ ಉತ್ತರ. ಅದು ಮೊದಲಿನಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲವಲ್ಲ. ಉತ್ತರ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಹೌದು ಸ್ವಾಮಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖದ ನಾಚಿ ನಗುವ ಸಂಚಲ ಸಕನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ನಿನ್ನ ಈ ರೂಪಕ್ಕೆ ಮನವು ಸೋತಿದೆ, ನಿನ್ನ ಒಳ್ಳೆವ ಕಣ್ಣೋಟಕ್ಕೆ ತನುವು ನಿಗ್ಗಿದೆ. ನಿನ್ನ ಈ ರೂಪಕ್ಕೆ ಮನವು ಸೋತಿದೆ, ಒಳ್ಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ. ಹೂವು ಮುಡಿದು ತೂಗಿ ಜಡೆಯ, ಹೂವು ಮುಡಿದು ತೂಗಿ ಜಡೆಯ ಬಾಗಿ ಬಳುಕುತ್ತಿದೆ. ನಾ ತಾಳೆ ವಿರಕವ ಭಾಷಿಸಕ್ಕೆ. ಸುಖ ಸವಿ ಪ್ರೇಮ ಬಣ್ಣದ ಕೋಗಿಲೆ, ಮುಖ ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲ್ಲೆ. ಸುಖ ಸವಿ ಪ್ರೇಮ ಬಣ್ಣದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲ್ಲೆ. ಉತ್ತರ. ನಾನು ಇದನ್ನು ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂದೇ ನನ್ನ ಆಸೆ. ಈ ವಸಂತದ ಬಳ್ಳಿಯು ದಿನ ದಿನವೂ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸಿರುವ ಪಕ್ಷಿಗಳು ದಿನ ದಿನವೂ ಗಾನದಿಂದ ನಲಿಸುವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ಕ್ರಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಆ ಪ್ರೇಮದ ವಿಚಾರವೂ ಹಾಗೇ ಪ್ರೇಯಸಿ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳಿ. ಪ್ರೇಮದ ವಿಷಯದಲ್ಲಿ ಎಷ್ಟೇ ಆದರೂ ಪಂಡಿತರಲ್ಲವೇ ನೀವು? ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಪ್ರಿಯ, ನಾನೇ ಆಯ್ದ ಈ ಕಟ್ಟಿದ ಸುಮಮಾಲ್ಕಿಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನಾಗಿ. ಉತ್ತರ. ದೇವರು ಪ್ರಸನ್ನನಾಗಿ ಸ್ಥಾನ ಕೊಟ್ಟವನು. ಬಾ ಪ್ರೇಸಿ, ಕುಳಿತುಕೋ. ಮನ ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಮನ ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮನಕಾನಂದವಾದಿ ನೀಡುವಾರೆ. ಮನ ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಬಯಸಿದ ನಿನ್ನ ಪ್ರೇಮಾನೃತವ ನೀಡದೆ ಏಕೆ ಓಡುವೆಲೆ. ಬಯಸಿದ ನಿನ್ನ ಪ್ರೇಮಾನೃತವ ನೀಡದೆ ಏಕೆ ಓಡುವೆಲಿ. ನನ್ನ ನಿನ್ನ ಪ್ರೇಮದ ಕಾವ್ಯ
ನನ್ನ ನಿನ್ನ ಪ್ರೇಮದ ಕಾವ್ಯ ಶಿರವಾಗಿರಲಿ ದೊರೆಯೊಳಗೆ. ನನ್ನ ನಿನ್ನ ಪ್ರೇಮದ ಕಾವ್ಯ ಶಿರವಾಗಿರಲಿ ದೊರೆಯೊಳಗೆ. ಮಿಲನದ ತನುಮನ ಮಿಲನದ ತನುಮನ ಬೆರೆತ ಆಜೆನಿಂದಲೇ ಮನ ದಾಸನಿಂದ ಬಯಸುತ್ತದೆ ಬಾಸುಂದರಿ. ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡುವಾರೆ ದಾಸನಿಂದ ಬಯಸುತ್ತದೆ ಬಾಸುಂದರಿ. ಮನದಾಸಿ ನಿನ್ನ ಬಯಸುತ್ತಿದೆ ಓ ಸುಂದರ. ಮನದಾಸಿ ನಿನ್ನ ಬಯಸುತ್ತಿದೆ ಓ ಸುಂದರ. ಉತ್ತರ, ನಾನೊಂದು ಮಹಾ ಕಾರ್ಯವನ್ನು ನಿರ್ವಹಿಸಲು ಆಜ್ಞೆಯು ಬಂದಿದೆ. ದ್ರೋಣನ ಚಕ್ರವ್ಯೂಹವನ್ನು ಬೇಯಿಸಲು ಯುಧಿಷ್ಠ ರಾಜನನ್ನು ಆಜ್ಞೆಯನ್ನು ಪಡೆಯಲು ಹೊರಟಿರುವೆ. ನೀನು ಆಜ್ಞೆಯನ್ನು ಕೊಡು ಉತ್ತರ. ಈ 4 ದಿನಗಳಿಂದಲೂ ಯುದ್ಧರಂಗದಲ್ಲಿ ನಿರತರಾಗಿದ್ದೀರಾ. ಈ ದಿನ ಮಾತ್ರ ನನ್ನೊಡನೆ ಕಾಲ ಕಳೆಯಬಾರದೆ. ಉತ್ತರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜನ ಅನುಮತಿ ಪಡೆಯಲು ಹೊರಟಿರುವೆ. ನಿನಗೆ ಅನುಮತಿ ಕೊಡು ಉತ್ತರ. ನೀವು ಯುದ್ಧರಂಗಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮ್ನೊಡನೆ ಯುದ್ಧ ಮಾಡುವಾಗ ಅತ್ತಿಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಉತ್ತರ, ಇದು ರಣರಂಗದಲ್ಲಿ ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಓಹೋ, ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತಂದಂತಿದೆ. ಸ್ವಾಮಿ, ಇದೊಂದು ಸಾರಿ ಎದೆ ಏರಿಸಲೇ. ಕೋಮಲವಾದ ಅಸ್ತ್ರಗಳಿಗೆ ಇದು ಯೋಗ್ಯವಾದ ಸ್ಥಾನವಲ್ಲ ಉತ್ತರ. ಅಲಂಕಾರ ಲಕ್ಷ್ಮಿಯು ಸಖಿಯರು ತಿರಿದು ತಂದ ಹೂಗಳನ್ನು ನನ್ನ ಎದೆಯೇರಿಸು ಉತ್ತರ. ಪ್ರತಿ ರೂಪ ಚಂಚಲಗೊಂಡ ಕಟಾಕ್ಷವನ್ನು ಬಾಣವನ್ನು ಹೂಡುವುದರ. ನಿನ್ನ ಹೃದಯ ಮಧ್ಯೆ ನನಗೆ ಆಶ್ರಯವನ್ನು ನೀಡು. ಅಬ್ಬಬ್ಬ, ಒಂದೇ ಹೊಸಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಸಾಕಿ ವಿನೋದ ಸರೋಜಾನನ ನಾವಲ್ಲಿ ನಿಮ್ಮಯ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ಏಕಾಂಗಿಯಾಗಿ ಕಾಂತೆಯ ನೀಗಿ ಪೊಗಲಂಗದೆ ಮಾನಿ. ಸ್ವಾಮಿ, ಏಕಾಂಗಿಯಾಗಿ ಕಾಂತೆಯ ನೀಗಿ ಪೊಗಲಂಗದೆ ಮಾನಿಯ. ಸಾಕಿ ವಿನೋದ ಸರೋಜಾನನ ನಾವಲ್ಲಿ ನಿಮ್ಮಯ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ರಾಜಲ್ಯತಳು ಕೋಪವೇ ಆನಂದವಾಣಿ ನಾ ಬೇಡುವೆ ಪ್ರಿಯ ನಾ ಬೇಡುವೆ. ರಾಜ ನೆದಳು ನನ್ನ ಕೋಪವೇ ಆನಂದವಾನ ಬೀರಿ ನಾ ಬೇಡುವೆ ಪ್ರಿಯ ನಾ ಬೇಡುವೆ. ತಾರುಣ್ಯ ಶೀಲೆ ಕೋಮಲ ಬಾಲೆ ಸಂಗಮಗಿಂತ ನಾ ಹೋಗುವೆ. ತಾರುಣ್ಯ
ಲಾವಣ್ಯಶೀಲೆ ಕೋಮಲ ಬಾಲೆ ಸಂಗಮಕ್ಕಿಂತ ನಗುವೆ ರಾಜ ನೇತ್ರಗಳು ರಥ ಕೋಪವೇ ಆನಂದವ ಬೀರಿ ನಾ ಬೇಡುವೆ ಪ್ರಿಯ ನಾ ಬೇಡುವೆ ನಾರಿಯ ಕೋಪ ತಾಳಿದ ರೂಪ ನಾರಿಯ ಕೋಪ ತಾಳಿದ ರೂಪ ಸಂಧಾನದೋಳೆನ್ನ ಚಾತುರ್ಯ ತೋರಿ ಸಂಧಾನದೋಳೆನ್ನ ಚಾತುರ್ಯ ತೋರಿ ವೀರಸತಿ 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 ಎಂತಿಗ ನಾಗೋಗಿತೆ ಸಾಕಿ ವಿನೋದಾಸರೋ ಜಾನನ ನಾವಲ್ಲಿ ನಿಮ್ಮಯ ಪ್ರೇಮಾಂಜನ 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 ಒಬ್ಬ ಮಿಣ್ಣಿ ಕೋಪ ಸಕಿಂತ ರೂಪ ಬಲೆ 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 ಒಬ್ಬ ಮಿಣ್ಣಿ ಕೋಪ ಸಕಿಂತ ರೂಪ ತಾರುಣ್ಯ ಸಂಪನ್ನ ಲಾವಣ್ಯ ಬೇರೆ ಲಾವಣ್ಯ ಸಂಪನ್ನ ಲಾವಣ್ಯ ಬೇರೆ ವೀರಸತೆ ವೀರಸತೆ ವೀರಸತಿ ರಾಣಿಗೆ ನಾರಾಜಿ ರಥ ಕೋಪವೇ ಆನಂದವ ಬೀರಿ ನಾ ಬೇಡುವೆ ಪ್ರಿಯ ನಾ ಬೇಡುವೆ ಉತ್ತರ ಇದು ಉಪವಾಸದ ಸಮಯವೆಲ್ಲ ಉತ್ತರ ಗೌರವ ಯುದ್ಧವು ಒಂದರಿರುವುದು ಈಗಲೂ ನೀನು ನಗುತ್ತಿರುವೆಯೇ ಉತ್ತರ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವರು ಯುದ್ಧ ನಿರ್ಮಿಸಿದ ವಿಧೇಯತನೇ ಬೇರೆ ಆ ಶಿಲ್ಪಿಯೇ ಧಾನ್ಯವು ಉತ್ತರ ನಿರ್ಮಿಸಿದ ಸಕಾಲ ಆಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವಿನ ಕೇಳಿ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರಿ ನಿರ್ಮಿಸುವನು. ಇದುವರೆವಿಗೂ ಹಾಸ್ಯಮಯೇ ಗಾನಶೀಲಿಯಾದ ಒಬ್ಬ ಉತ್ತರಿ ನೋಡಿದೆ. ಈಗ ವೀರಪತ್ನಿ ವೀರಾಂಗನೆಯಾದ ಮತ್ತೊಬ್ಬ ಉತ್ತರಿ ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ್ ಧರ್ಮ, ನೀನ ಧರ್ಮವನ್ನು ಪಾಲನೆ ಮಾಡು. ಸಂತೋಷ ನನ್ನನ್ನು ಸಂತೋಷ ಚಿತ್ತಳಾಗಿ ಕಳಿಸಿಕೊಡಬಲ್ಲೆ ಉತ್ತರ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ವಾ? ದುಃಖಿಸುವುದಿಲ್ಲ ಸ್ವಾಮಿ. ಅಥವಾ ಪ್ರಚನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳಿ. ಉತ್ತರಿ ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ನಾನು ನೋಡುತ್ತಿದ್ದು ಈಶ್ವರನ ಪುತ್ರ ಲೀಲೆಯಿಂದ ಶರೀರದ ಮಾಧುರ್ಯ, ಸಂಪಿಗೆಯ ಗಂಧರ್ವ್ಯ, ಮಲ್ಲಿಗೆಯ ಮಾಧುರ್ಯ, ಏಳ ಸಂಸಾರದ ರೂಪಗೊಂಡ ಯುದ್ಧದಲ್ಲಿ ಸಿದ್ಧರಾಗಿರುವನು. ನೀವು ಕ್ಷತ್ರಿಯ ರತ್ನನು, ಯುದ್ಧ ನಿನ್ನ ಗೌರವ, ಕೀರ್ತಿ, ಸಂಪತ್ತು. ಇದು ನಿನಗೆ ಯಾವ ಗೌರವ ಇಲ್ಲವೋ ಉತ್ತರ? ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಸುಮಧುರಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಸುಮಧುರಗೀತೆ. ನನ್ನ ಮನದಾಸೆ ಈಡೇರಿದೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನಾದ ಈ ಸವಿಯ ಮೋದ, ರವಿ ಜಾರಿದ ವಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಆನಂದ, ಚಲ್ಲಾಡಿ ತುಂಬಿ ಹೋಯ್ತು ಆನಂದ.
ವನದಾಗಿ ಸಂಪಿಗೆಯು ಬಾ ಮುಡಿಸುವ ಮುಗಿಲೇರಿ ಒಂದಾಗುವ ವನದಾಗಿ ಸಂಪಿಗೆಯು ಬಾ ಮುಡಿಸುವ ಮುಗಿಲೇರಿ ಗುಹೆಯಲ್ಲಿ ಒಂದಾಗುವ ಆ ವನ್ನ ತೋಟದಲ್ಲಿ ಕುಣಿದಾಡುವ ಆ ವನ್ನ ತೋಟದಲ್ಲಿ ಕುಣಿದಾಡುವ ಸಂಗಾತಿಯೇ ಸಂಗಾತಿ ಆಡೋಣ ಒಯ್ಲಾಡೆಯ ಪಾರವಿ ಜಾರಿದ ವಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಆನಂದ ಒಂದು ಆನಂದ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರನೊಂದು ಸಾರಿ ತೋರಿಸು. ನಿನ್ನೆ ಇಚ್ಛೆ ಅರ್ಜುನ. ವಿಜಯ ವಿಜಯ ಜವದೊಳ್ಳಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ವಿಜಯ ವಿಜಯ ಜವದೊಳ್ಳಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕುಮಾರ ಭಯಂಕರ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕುಮಾರ ಭಯಂಕರ. ಮಹಾರಥಿಕ ಬಹು ಪದಾಜ ಪರಿರುತ ಮಹಾರಥಿಕ ಬಹು ಪದಾಜಿ ಪರಿರುತ ಮಹತ್ವರಿ ಮಠ ಸಮತ್ವ ವಿಜಯ ಜವದೊಳ್ಳಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ಅಹಿತ ನಿವಹಿತ ರುಸುಭ ಗಜ ಸಹಿತ ವಿಭವ ವಿದಿತ ಮುದಿತ. ಅಹಿತ ನಿವಹಿತ ರುಸುಭ ದಗದೈತ ವಿಭವ ವಿದಿತ ಮುದಿತ. ತುಹಿನ ರೋಚ ಕುಲ ಮಹಾಪಿ ನಿಖಿಲ ತುಹಿನ ರೋಚ ಕುಲ ಮಹಾಪಿಗಿಲ್ಲ ರೂಪ ಪರಿತ ಪುರುಷಯ ಪರಿಕಲಿತ. ರೂಪ ಪರಿತ ಗುರು ವಿಷಯ ಪರಿಕಲಿತ. ರೂಪ ಪರಿತ ಗುರು ವಿಷಯ ಪರಿಕಲಿತ ವಿಜಯ ವಿಜಯ ಜವದೊಳ್ಳಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ಇತ್ತ ನೋಡು, ಕೌರವೇಶ್ವರನ ಚದುರಂಗದ ಬಲಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ, ದುಶ್ಯಾಸ, ಅವರ ಹಿಂದೆ ಸಿಂಧುರಾಜನಾದ ಸೆಗತಿ, ಜಯದ್ರಥನ ಬಲಗಡೆ ಒಂದೇ ಚದುರಸ್ವ ರಥದಲ್ಲಿ ಕೌರವನ 98 ಮಂದಿ ಸಹೋದರರು. ಅರ್ಜುನ, ಪರಮಾತ್ಮ, ಧನುರ್ಧಾರಿಯಾದ ದ್ರೋಣ, ವಾಲ್ಕಲಾಧಾರಿಯಾದ ಅಶ್ವತ್ಥಾಮ. ಅರ್ಜುನ, ಇತ್ತ ನೋಡು, ಕೌರವೇಶ್ವರನ ಸೈನ್ಯಾಧಿಪತಿ ಭೀಷ್ಮನು,
ಆತನು ನಿಮ್ಮ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಮಹಿಮನಿಗೆ ಒಂದು ಸಾರಿ ನಮಸ್ಕರಿಸಿ. ಆಜ್ಞೆ ಮಾಧವ. ಕುರುಪಿತಾಮಹ, ಇದೋ ಭೀಷ್ಮನ್, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಅರ್ಜುನ, ಪರಮಾತ್ಮ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟಿತ್ತಿರುವ ಭಾವನೆಗಳನ್ನು ನಿಮಗೆ ತಿಳಿಸಬಲ್ಲೆನು. ಇದೇನು ಅರ್ಜುನನ ಉತನವೋ ಅಥವಾ ಪತನೋ ದೇವ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಪರಮಾತ್ಮ, ಏನೆಂದು ಹೇಳುತ್ತೇನೆ ಕೇಳಿ. ಸಮರದಿ ಸೆಣೆ ಸಾಡೆನ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಪರಮಾತ್ಮ, ಪಾರ್ಥ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ಪಾರ್ಥ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಮತಿಹೀನ ನಾನಾದೆ ಪಥವ ತೋರಿಸು ಮುನ್ನ, ಮತಿಹೀನ ನಾನಾದೆ ಪಥವ ತೋರಿಸು ಮುನ್ನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಪಾರ್ಥ, ಗುರು ಬಾಂಧವರ ಶಿರ ಛೇದಿಸೆನ. ಪರಮಾತ್ಮ, ಪಾರ್ಥ, ಗುರು ಬಾಂಧವರ ಶಿರ ಛೇದಿಸೆನ, ಗುರು ಬಾಂಧವರ ಶಿರ ಛೇದಿಸೆನ. ಪರಮಾತ್ಮ, ಪಾರ್ಥ, ಗುರು ಬಾಂಧವರ ಶಿರ ಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿಯಾದೆ, ಅಲ್ಪ ಭೋಗವ ಬಯಸಿ ಪಾತಕಿಯಾದೆ, ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ, ಸಮರದಿ ಸೆಳೆಸಾಡೆನ, ಸಮರದಿ ಸೆಳೆಸಾಡೆನ. ವಾಸುದೇವ, ಪಾರ್ಥ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಲ್ಲಿ ಬೆಂದ ತಾವರೆಯಂತೆ ಈ ನನ್ನ ಮುಖವಾದರೂ ಬಾಡುತ್ತಿರುವುದು. ಪರಮಾತ್ಮ, ನಾಲಿಗೆಯು ಒಣಗುತ್ತಿರುವುದು. ಈ ಗಾಂಡೀವಾದರೂ ಕೈಯಿಂದ ಕಳಚಿ ಕೆಳಗೆ ಬಿದ್ದಿತ್ತು. ಕೈ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು. ಇವರುಗಳ ಮೇಲೆ ನಾನು ಬಾಣವನ್ನು ಪ್ರಯೋಗ ಮಾಡಲಾರೆನು ದೇವ. ರಥವನ್ನು ಹಿಂದಿರುಗಿಸು. ಅರ್ಜುನ, ಪರಮಾತ್ಮ, ಈ ವಿಷಮಾವಸರದಲ್ಲಿ ನಿನ್ನಲ್ಲಿ ಕಲ್ಮಸ ಭಾವವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನೇರನಂತೆ ವರ್ತಿಸುವೆಯ? ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರುಕ್ಷೈನ್ಯದ ಕಡೆ ದೃಷ್ಟಿಸಿ ನೋಡು. ಇವರೆಲ್ಲರೂ ನನ್ನ ಬಂಧುಗಳು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಇನ್ನು ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಹೇಳಿಕೊಟ್ಟಂತಹ ಗುರು. ಇವರುಗಳ ಮೇಲೆ ನಾನು ಬಾಣವನ್ನು ಹೂಡಲಾರೆನು ದೇವ. ರಥವನ್ನು ಹಿಂದಿರುಗಿಸು. ಯಾರು ಯಾರನ್ನು ವಧಿಸುವರು ಪಾರ್ಥ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿದು ಹೋದ ಬಟ್ಟೆಗಳನ್ನು ಬಿಸಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು.
ಭೀಷ್ಮ, ದ್ರೋಣ, ನೀನು, ನಾನು ಕೂಡ ಅನೇಕ ಸಾರಿ ಜನಿಸಿರುವು, ಮುಂದೆಯೂ ಜನಿಸಿರುವು. ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಕೈಕಾಲುಗಳು ಕಂಪಿಸುತ್ತಿರುವುದು. ಈ ಯುದ್ಧದ ಹೊರತಾಗಿ ಈ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವೂ ಇಲ್ಲವಾ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಾಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ. ದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ಗತಿಯನ್ನು ತೋರಿಸು ದೇವ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವಂತೆ. ಪರಮಾತ್ಮ, ನಿನ್ನ ಈ ದಿವ್ಯವಾಣಿಯಿಂದ ನನ್ನ ಪ್ರಸಿದ್ಧ ಪ್ರಜ್ಞೆಯನ್ನು ಎಚ್ಚರಿಸುತ್ತವರು ಯಾರು? ಓ ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಪರಮಾತ್ಮ, ಇಹಲೋಕದಲ್ಲಿ ನಾವಿಬ್ಬರೂ ಅನೇಕ ಸಾರಿ ಜನಿಸಿರುವು, ಮುಂದೆಯೂ ಜನಿಸುವು. ಯುದ್ಧವು ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದಗಳು ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಏನು? ಉತ್ತರವನ್ನು ಕರುಣಿಸಬಾರವಾ? ಅರ್ಜುನ, ನಾನು ಮಾಯಾರೂಪಿ. ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳನ್ನು ವರ್ಧಿಸುವನು. ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಶಾಮು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೂ ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವೇ ನಾಶವಾಗುತ್ತಿರುವುದಲ್ಲ. ಈ ಅಂಧಕಾರವನ್ನು ಅಳಿಸಿ ನಿನ್ನ ವಿಶ್ವರೂಪವನ್ನು ತೋರಿಸು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಗವನ್ನು ಒಂದೇ ಸಾರಿಗೆ ಅಪೋಷಣ ಮಾಡಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಕೀರ್ತಿ ಗಳಿಸಿ ಜಯಶಾಲಿಯಾಗುವೆ. ಎಂತಹ ಭಯಾನಕ ರೂಪವಿದು! ಮಾನವನ ಕಣ್ಣುಗಳಿಂದ ಇದನ್ನು ನೋಡಲಾರೆನು ದೇವ. ಪ್ರಭು ವಾಸುದೇವ, ಕೈಕಾಲುಗಳು ಕಂಪಿಸುತ್ತಿರುವರು, ನಾಲಿಗೆಯಲ್ಲಿ ತ್ರಾಣವಿಲ್ಲ. ನಿಮ್ಮ ಸೌಮ್ಯ ರೂಪವನ್ನು ತೋರಿಸಿ ನನ್ನನ್ನು ಧಾರಣ ಮಾಡುದೇವ. ಏ ಲೋಕ ಬಾಂಧವ ದಶನಾಮಧರ, ನಮಸ್ತೆ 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 ನಮಃ. ನರನಾಗ ಭುವನ ವಿಹಾರಿ ಚೌರಿ, ನರನಾಗ ಭುವನ ವಿಹಾರಿ, ನರನಾಗ ಭುವನ ವಿಹಾರಿ ಚೌರಿ, ನರನಾಗ ಭುವನ ವಿಹಾರಿ. ನಾನಿಂದು ರೂಪವ ಕಂಡೆನು ಚೌರಿ, ನಾನಿನ್ನ ರೂಪವ ಕಂಡನು ಚೌರಿ. ನರನಾಗ ಭುವನ ವಿಹಾರಿ ಚೌರಿ, ನರನಾಗ ಭುವನ ವಿಹಾರಿ. ನೋಡಲು ಬಯದಾಯಿ ವಿಶ್ವರೂಪ, ಜಗವೇ ಧರಿಸಿದ ಅಂತರಂಗ.
ಬಲು ಭಯದ ಈ ವಿಶ್ವರೂಪ ಜಗವೇ ಧರಿಸಿದ ಅಂತರಂಗ ಜೋಡಿಸಿ ಕರಗಳ ಬೇಡುವೆ ಮಾಧವ ಜೋಡಿಸಿ ಕರಗಳ ಬೇಡುವೆ ಮಾಧವ ದಾರುಣ ಮಾಡೈ ಸೌಮ್ಯ ರೂಪವ ದಾರುಣ ಮಾಡೈ ಸೌಮ್ಯ ರೂಪವ ನರನಾಗ ಭುವನ ವಿಕಾರಿ ಶೌರಿ ನರನಾಗ ಭುವನ ವಿಕಾರಿ ನಮಸ್ತೆ ಆದಿಶೇಷವತಾರಿ ನಮಸ್ತೆ ಶಂಕುಚಕ್ರಧರ ಪದ್ಮಧಾರಿ ನಮಸ್ತೆ ನಮಸ್ತೆ ವಿರಾಟ ಸ್ವರೂಪ ನಾರಾಯಣ ಪೂಜೆ ಸಮಯ ಭಯವನ್ನು ಬಿಡು ಪ್ರಾಣಸಖ. ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ತೆಗೆದುಕೋ ಬಿಲ್ಲು ಬಾಣಗಳನ್ನು ಮುಳುಗಿಸುವ ಸಮರಗೀತೆಯನ್ನು. ಆಜ್ಞೆ ಮಾಧವ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸೃಜಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಶೌರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಶೌರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭಾಶೀಲೋಲಾನಿಗೆ ಮಂಗಳವರ ಶುಭಾಶೀಲೋಲಾನಿ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನ ಶೌರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ರಾಯರ ರಾಯ ಎನಿಸಿ ಮೆರೆದ ರಾಯರ ರಾಯ ಎನಿಸಿ ಮೆರೆದ ಮುನೇಶ್ವರನಿಗೆ ಕಪಾಳ ಮಾಳಿಗೆ ಕಾಳಿಕಾ ದೇವಿಗೆ ಶುಭ ಮಂಗಳು ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳ ಜಯ ಮಂಗಳ ಹರ ಮಂಗಳವಾಗಲಿ ಅಮಿತರಿಗೆ ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳ ಹರ ಮಂಗಳ ಜಯ ಮಂಗಳ. ಜೈ ಇಂದಿರಾರಮಣ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಶಿವಮುನೇಶ್ವರನಿಗೆ ಅರ್ಪಿತವಾಗಲಪ್ಪ ಗೋವಿಂದ ಜಗನ್ಮಾತೆ ಕಾಳಿಕಾ ದೇವಿಗೆ ಅರ್ಪಿತವಾಗಲಪ್ಪ ಗೋವಿಂದ ಗೋವಿಂದ ಅಂದ ಸದ್ಭಕ್ತರಿಗೊಳಿತಾಗಲಪ್ಪ ಗೋವಿಂದ. ಜೈ ನಮ ಪಾರ್ವತಿ ಪತಿಯೇ.